And costless too. JMT Bulbs and Tubes. ಓಹೋ ಸಂತೋಷ, ಏನಪ್ಪಾ ವಿಷಯ? ಸಂಗೀತ ಕಲಿಸಿಕೊಡಿ ಸಂಗೀತ. ಬಾಪ ಬಾ. ಸಂಗೀತ ಕಲಿಸಿಕೊಡಿ ಸಂಗೀತ. ಸಂಗೀತ ಕಲಿಸಿಕೊಡಿ ಸಂಗೀತ. ಮಾವನೇ ನಿಮ್ಮ ಸಂಗೀತವನ್ನು ಧಾರೆ ಎರೆಯಿರಿ. ಸಂಗೀತ ಕಲೆಗೆ ನೀವೇ ತಂದೆ ನಾನೇ ಅಳಿಯನು. ಆಗ ಸಂಗೀತ ಕಲಿಸಿಕೊಡಿ ಸಂಗೀತ. ಒಳಗಡೆ ಏನೋ ಮಾಡ್ತಿದ್ಯಾ? ಬಾರ ಹೊರಗಡೆ. ಅಯ್ಯ ಬಾರ ಅಂದ್ರೆ. ಹಲೋ ಶಂಕರ್ ಶಾಸ್ತ್ರಿ. ಹಲೋ ಶಂಕರ್ ಶಾಸ್ತ್ರಿ. ಹೌ ಆರ್ ಯು ಮ್ಯೂಸಿಕ್ ಮೇಸ್ತ್ರಿ? ಪಿಟೀಲ್ ಕುಯ್ಯೋ ಡಬ್ಬ ಶಾಸ್ತ್ರಿ. ಏನೋ ಛತ್ರಿ, ನಿಂಗೆ ಒಬ್ಳೋ ಪುತ್ರಿ. ನಿನ್ ಫ್ಯಾಮಿಲಿ ವಿಷಯ ಎಲ್ಲ ಗೊತ್ತ್ರಿ. ಓ ಶಾಸ್ತ್ರಿ. ಇದೇನು ಸಭ್ಯತೆ, ಇದೇನು ಸಂಸ್ಕೃತಿ. ನಮ್ಮ ಗುರುವು ಬಾಯಿ ಬಿಟ್ಟರೆ ISP ಬಾಯಿ ಮುಚ್ತಾರೆ. ಕತ್ತೆ ಕಾಗೆ ಗೂಬೆಗಳು ಕೋಗಿಲೆಗೆ ಸಾಟಿಯೇ. ಆಹಾ ಬಂಗಾರ ಕಾಣೆ ನಮ್ಮ ಸಂತೋಷ. ನಂಗೂ ಅವ್ರನ್ನ ಕಂಡ್ರೆ ತುಂಬಾ ಸಂತೋಷ. ನಂಗೂ ಅವ್ರನ್ನ ಕಂಡ್ರೆ ತುಂಬಾ ಸಂತೋಷ. ಸಂಗೀತ ಅವಳ ಸ್ವರ ಸಂಗೀತ. ಸಂತೋಷ ಎಲ್ಲಿಗೆ ಬಂತು ಸಂಗೀತ. ಡ್ಯಾಡಿ ಮಮ್ಮಿ ಹೊರಗೂ ಬಂದಿದೆ. ಅಪ್ಪ ಬರುವ ತನಕ ಸ್ವಲ್ಪ ಕಾಯ್ತೀರಾ? ಕಾಫಿ ಟೀ ಹಾಲು ಜ್ಯೂಸು ಏನು ಕುಡಿತೀರಾ? ಕೊಡಿ ಕೀಯ ಕೀಯ ಗಾಡ್ರೇಜ್ ಕೀಯ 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 ಬೀರು ಕೀ. ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಮನೆ ಲೂಟಿ ಮಾಡದಕ್ಕ. ಚಿನ್ನ ಬೆಳ್ಳಿ ಕಾಸು ದೋಚಿ ಹೋಗದಕ್ಕ. ಕೊಡಿ ಕೀಯ ಕೀಯ ಗಾಡ್ರೇಜ್ ಕೀಯ. ನಮ್ಗೂರು ಮನೆಗೆ ಕನ್ನ ಹಾಕ್ತಿರೇನ್ರ? ನಿಮ್ಗೆ ಚಾಟ್ ಸಿಗ್ಬೋದು ತಿನ್ಕಳ್ರ. ಆ ನೇಚರ್ ಇದ್ರು ಮಣ್ಣಾಗಿ, ಹಗ್ಗ ಇದ್ರು ಪೆಣ್ಣಾಗಿ. ನಿಂತ್ಯೋ ಯಾಕೋ ಮಂಜ, ಇವ್ರನ್ನ ಕಟ್ಟಿ ಹಾಕೋ ನಂಜ. ಗೀಯ ಗೀಯ ಗಾಗಿಯ ಗೀಯ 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 ಗಾಗಿಯ ಗೀಯ. ಈ ಮನೆಯಲ್ಲಿ ಏನೂ ಇಲ್ಲ ಕದಿಯದಕ್ಕ. ಬರೀ ಡಬ್ಬ ಹಾರ್ಮೋನಿಯಂ ಬದಿಯದಕ್ಕ. ಬಂದ್ರು ಗೀಯ ಗೀಯ ಗಾಗಿಯ ಗೀಯ ಗೀಯ.
ನೋಡಿಮ್ಮ ಈ ಕನ್ಯಾರತ್ನದ ಹೆಸರು ಭಾಗ್ಯಲಕ್ಷ್ಮಿ. ಒಂದು ಕಣ್ಣಿಗೆ ಹೂ ಬಿದ್ದಿದೆ, ಮತ್ತೊಂದು ಕಣ್ಣು ಚಲಾವಣೆಯಲ್ಲಿಲ್ಲ. ಆದ್ರೂ 3 ಅಡಿ ದೂರದಲ್ಲಿ ಯಾವ ವಸ್ತು ಇದ್ರೂ ಚೆನ್ನಾಗಿ ಗುರುತಿ ಹಿಡಿತಾಳೆ. ವಯಸ್ಸು 32, ಆದ್ರೂ 12 ವರ್ಷದ ಮಗು ತರ ಮುದ್ದಾಗಿದ್ದಾಳೆ. ಒಂದ್ ಕಿವಿ ಸೋರುತ್ತೆ ಅನ್ನೋ ಸುದ್ದಿ ಬೇರೆ ಇದೆ. ಅವಳಿಗೆ ಕಿವಿನಾರು ಸೋರ್ಲಿ ಏನಾರು ಸೋರ್ಲಿ, ಮೊದಲು ವರದಕ್ಷಿಣೆ ಎಷ್ಟು ಕೊಡ್ತಾರೆ ಹೇಳಯ್ಯ? 1 ಲಕ್ಷಕ್ಕೆ 1 ಪೈಸಾ ಕಮ್ಮಿ ಇಲ್ದ ಕೊಡಿಸ್ತೀನಿ ತಗೋ. ಚಿಚಿ, ಇಷ್ಟೆಲ್ಲ ಐಬಿರ ಹುಡುಗಿಗೆ ಬರೀ 1 ಲಕ್ಷನಾ? 2 ಲಕ್ಷ ಕೊಡಿಸ್ತೀಯಾ? ಇದನ್ನೇ ಓಕೆ ಮಾಡ್ಬಿಡ್ತೀನಿ. 2 ಲಕ್ಷ ರೂಪಾಯಿ ಆಗಲ್ಲ ಊರ್ ಬಾಗ್ಲು. 1,10,10,000 ರೂಪಾಯಿ ಕೊಡ್ತೀನಿ ತಗೋ. ಆಗಲ್ಲಯ್ಯ, 2 ಲಕ್ಷದ ಕಡಿಮೆ ಆಗಲ್ಲ. 1,15,000. 1.90. 1,20. 1.85. 1,25. ಹೋಗ್ಲಿ 1.80. 1,30. ಕೊಡ್ರಿ 1.75. ಅಲ್ಲಪ್ಪ 1,35. ಲಾಸ್ಟ್ 1.70. ಆಗಲ್ಲಪ್ಪ. ನೋಡು 1.68 ಲಾಸ್ಟ್. ನಿನಗೋಸ್ಕರ 1 5 ಜಾಸ್ತಿ. ಏನ್ ಸ್ವಾಮಿ ಇದು? ಓಹೋ ಕೆಂಚ, ಬಾಬಾ. ಏನ್ ದನದ ವ್ಯಾಪಾರ ಮಾಡ್ತಾ ಇದ್ದೀರಾ? ಹಂಗೇನಿಲ್ಲ, ನಮ್ ಸಂತೋಷ್ಗೆ ಹೆಣ್ಣು ನೋಡ್ತಾ ಇದ್ವಿ, ಕೊಡೋದು ತಗೊಳೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಬುದ್ಧಿ ಐತಾ ನಿಮ್ಗೆ? ಇನ್ಮೇಲೆ ಹೆಣ್ಣು ಹುಡ್ಕೋ ಕೆಲಸ ಎಲ್ಲ ಬಿಟ್ಬಿಡಿ. ಲಕ್ಷ್ಮಿ ನಿಮ್ ಮನೆ ಬಾಗ್ಲು ಹೊತ್ಕೊಂಡು ತಾನಾಗೆ ಬತ್ತಾವಳೆ ಅಂತ ತಿಳ್ಕೊಳ್ಳಿ. ನೀನೇನ್ ಹೇಳ್ತಿದೀಯಾ? ಏನ್ ರವ ನೀವು? ನಿಮ್ ಅಣ್ಣನ್ ಮಗಳು ಸುಂದ್ರಿಗಿಂತ ಸೊಸೆ ಬೇಕಾ ನಿಮ್ಗೆ? ಅವ್ರೆಲ್ಲಿ ನಾವೆಲ್ಲಿ? ನಮ್ಮನೆಗೆ ಹೆಣ್ಣು ಕೊಡ್ತಾರ ಅವರು? ಯಾಕೆ ಕೊಡಕ್ಕಿಲ್ಲ? ನಿಮ್ ಭಾವನೆ ವಿಷಯ ಹೇಳ್ ಕಳ್ಸಿರೋದು. ಏನ್ ಹೇಳ್ದೆ ನಮ್ಮಣ್ಣ? ಅದು ಮಗಳು ಕರ್ಕೊಂಡು ನಿಮ್ಮ ಅಣ್ಣ ಇಲ್ಲಿಗೆ ಬರ್ತಾರಂತೆ, ಮದುವೆ ವಿಷಯ ಮಾತಾಡಿ ಹಂಗೆ ನಿಶ್ಚಿತಾರ್ಥ ಮುಗಿಸ್ಕೊಂಡು ಹೋಯ್ತಾರಂತೆ. ಅಲ್ಲ, 2 ವರ್ಷದ ಹಿಂದೆನೆ ನಮ್ ಸುಂದ್ರಿಗೆ ಬೇರೆ ಗಂಡು ಹುಡುಕ್ತಿದ್ನಲ್ಲ ನಮ್ಮಣ್ಣ. ಹುಡುಕ್ತಾ ಇದ್ರು, ಯಾವ್ದು ಸರ್ ಬರ್ಲಿಲ್ಲ. ಯಾಕೆ? ಯಾಕೆ ಗೀಕೆ ಎಲ್ಲ ನಿಮ್ಗೆ ಯಾಕೆ? ನಿಮ್ಮ ಅಣ್ಣ ಒಳ್ಳೆ ಶ್ರೀಮಂತರು, ಒಬ್ಳೆ ಮಗಳು. ಯೋಚನೆ ಮಾಡ್ದೆ ನಮ್ ಸುಂದ್ರಮ್ಮನ್ನ ಸೊಸೆ ಮಾಡ್ಕೊಳ್ಳಿ. ಮುಂದಿನ ಮಂಗಳವಾರನೇ ಬತ್ತಾವ್ರೆ ನಿಮ್ಮ ಅಣ್ಣ, ನಿಶ್ಚಿತಾರ್ಥಕ್ಕೆಲ್ಲ ರೆಡಿ ಮಾಡ್ಕೊಳ್ಳಿ. ನಿಶ್ಚಿತಾರ್ಥನ ನಮ್ಗೊಂದು ಪಾರ್ಟಿ ಕೊಡ್ಸು ಗುರು. ಪಾರ್ಟಿ ಅಂದ್ರೆ ಗುಂಡ್ ಪಾರ್ಟಿನಮ್ಮ. ನಂಗೊಂದು ಒಳ್ಳೆ ಫಿಗರು. ನನಗೆ ಫಿಗರು ಪಗರು ಏನು ಬೇಡ, ಒಂದೇ ಒಂದು ಅಮೂಲ್ ಚಾಕ್ಲೇಟ್ ಕೊಡ್ಸ್ಬಿಡು. ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಟ್ರಲ್ಲ. ನಿಶ್ಚಿತಾರ್ಥ ನನಗೂ ಸಂಗೀತನೂ ಅಲ್ಲ, ಇನ್ಯಾರಿಗೋ? ನನಗೂ ಆ ಸುಂದ್ರಿಗೂ. ಸುಂದ್ರಿನ? ಅವಳು ಯಾರೋ? ಅದೇ ನಮ್ಮ ಮಾವ ಲಕ್ಷ್ಮೀಪತಿ ದೊಡ್ಡ ಬಾವಿ ಇಲ್ವಾ, ಅವ್ರ ಮಗಳು ದೊಡ್ಡ ಡಗಾರು. ಡಗಾರು ಹಂಗಂದ್ರೇನಾ? ಹಂಗಂದ್ರೆ ತ್ರಿಪುರ ಸುಂದರಿ ಅಂತ. ನೀನಿನ ಚಿಕ್ಕ ಹುಡುಗ, ನಿನಗೆ ವಿಷಯ ಎಲ್ಲ ಗೊತ್ತಾಗಲ್ಲ. ನಮ್ಮಪ್ಪ ನೋಡಿರೋ ಎಲ್ಲಾ ಹುಡುಗಿರಿಗಿಂತ ಇವಳು ಭಯಂಕರ, ಒಂಥರ ರೆಡ್ ಲೈಟ್ ಇದ್ದಂಗೆ, ಬಲೇ ಡೇಂಜರು. ಡೇಂಜರ್ ಅಂತ ಹೇಗೆ ಹೇಳ್ತೀಯ ನೀನು? 12 ವರ್ಷಗಳ ಹಿಂದೆ ನಾನು 10ನೇ ಕ್ಲಾಸ್ ಓದ್ತಾ ಇದ್ದೆ. ಆಗ ನಮ್ಮಪ್ಪ ನಮ್ಮ ಮಾವನ ಮನೆ ಕರ್ಕೊಂಡು ಹೋಗಿದ್ದ. ಪುಟ್ಟ ನೀನಿರೇ ಪುಟ್ಟ. ಬೆಳಿಗ್ಗೆ ಕೊಡು. ಬನ್ನಿ ಬನ್ನಿ. ಆಹಾ, ಎಷ್ಟು ದೊಡ್ಡ ಬಂಗ್ಲೆ. ಎಷ್ಟ್ ಚೆನ್ನಾಗಿದೆಲ್ಲ. ಇದೇನಪ್ಪ ಇದು? ಫುಲ್ ವೀಲ್ಸ್ ತರ ಫುಲ್ ಫ್ಯಾಮಿಲಿ ಬರ್ತಾವ್ರಲ್ಲ. ಓ ಏನಣ್ಣ, ಚೆನ್ನಾಗಿದೀಯಾ? ನನಗೇನು ಒಳ್ಳೆ ಫಾಲ್ಟ್ ಅಮಿದಂಗಿಲ್ವಾ? ಅದ್ ಸರಿ, ಇದೇನು ಚಪ್ರ ಗಿಪ್ರ ಎಲ್ಲ ಹಾಕ್ಸ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ? ನೀವು ಬರ್ತೀರಿ ಅಂತ ಹಾಕ್ಸಿದ್ ಅನ್ಕಂಡ್ಯಾ? ನನ್ನ ಮಗಳು ದೊಡ್ಡವಳಾದ್ಲು, ಅದಕ್ಕೆ ಇಡೀ ವಿಲೇಜ್ಗೆ ಫುಲ್ ಮೀಲ್ಸ್ ಹಾಕಿಸ್ಬಿಟ್ಟೆ. ಏನ್ಲಾ, ಯಾವ ಕ್ಲಾಸ್ ಓದ್ತಾ ಇದೀಯಾ? SSLC. ಎಷ್ಟಪ್ಪ ಫೇಲ್ ಆಗಿದ್ಯಾ? ಯಾಕೆ? ಮತ್ ನನ್ನ ಸ್ವಲ್ಪ ಮೀಸ ಬಿಟ್ಟಿದ್ಯಾ? ಅವನು ಚಿಕ್ಕ ವಯಸ್ಸಲ್ಲೇ ಶುರು ಮಾಡ್ಕೊಂಡ್ಬಿಟ್ಟಿದ್ದ ಏನ್ನ ಶೇವಿಂಗ್ ಮಾಡ್ಕೊಳ್ಳೋದು, ಅದಕ್ಕೆ ಅಷ್ಟೊಂದು ಬೆಳೆದಿದೆ. ಹಂಗೇಳು ಮತ್ತೆ. ನಾನೆಲ್ಲೋ ಚಿಕ್ಕ ವಯಸ್ಸಲ್ಲ ಎಲ್ಲ ಶುರು